ನಮಸ್ಕಾರ ಫ್ರೆಂಡ್ಸ್, ನೀವೇನಾದರೂ ಗೋಲ್ಡ್ ಫಿಶ್ ಮರಿಗಳು ಇಲ್ಲಾಂದರೆ ಒಳ್ಳೊಳ್ಳೆ ಗೋಲ್ಡ್ ಫಿಶ್ ಮನೆಯಲ್ಲಿ ಸಾಕ್ತಾ ಇದ್ದೀರಾ ಅಂದರೆ ಈ ಥರ ರಿಸಲ್ಟ್ ನಿಮ್ಗೆ ಕಾಣಿಸ್ಕೊಬೇಕಾದ್ರೆ ನಿಮ್ಮ ಟ್ಯಾಂಕಲ್ಲಿ ಮಾರ್ಕೆಟಲ್ಲಿ ಒಂದು ಹೊಸದು ಫುಡ್ ಲಾಂಚ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಇದ್ರ ಹೆಸರು ಪೆಲೆಟ್ಸ್ ಅಂತ. 20% ಎಕ್ಸ್ಟ್ರಾ ಫ್ರೀ ಬೇರೆ ಲಾಂಚಿಂಗ್ ಆಫರ್ ಕೊಡ್ತಾರೆ ಇವರು. ಫಾರ್ ಫಾಸ್ಟ್ ಗ್ರೋತ್, ಫಾಸ್ಟ್ ಕಲರ್, ಫಿನ್ಸ್ ಗ್ರೋತ್ ಚೆನ್ನಾಗಿದೆ. 40% ಪ್ರೋಟೀನ್ ಇದೆ ಬರೀ ಫುಡ್ಡಲ್ಲಿ. ಇದು ರೇರ್ ಕಾಣಿಸ್ಕೊಳ್ಳೋದು ಬೇರೆ ಫುಡ್ಸಲ್ಲಿ. ನಾನು 2 ಡೇಸಿಂದ ಆಗ್ತಾಯಿದ್ದೀನಿ. ಫಿಶ್ಗಳು ಚೆನ್ನಾಗಿ ತಿಂತಾಯಿದೆ, ಡೈಜೆಷನ್ನು ಚೆನ್ನಾಗಿ ಆಗ್ತಾಯಿದೆ. ನೋಡ್ಬೋದು ನೀವು, ಬೈಟ್ ಸೈಜ್ ಪೆಲೆಟ್ಸು ಚೆನ್ನಾಗಿದೆ. ರಿಸಲ್ಟು ನನಗೆ ಬರ್ತಾಯಿದೆ, ಅದಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇರೋದು. ಏನಾದರೂ ನೀವು ಈ ಥರ ರಿಸಲ್ಟ್ ಎಲ್ಲಾದರೂ ಹುಡುಕ್ತಾ ಇದ್ದೀರಾ, ವಾಟ್ರ್ ಕ್ಲೌಡಿ ಆಗಬಾರ್ದು, ಏನಾದರೂ ಈ ಥರ ಕ್ರಿಸ್ಟಲ್ ಕ್ಲಿಯರ್ ಇರಬೇಕು ನೀರಂದರೆ ಯು ಕ್ಯಾನ್ ಆಪ್ಟ್ ಫಾರ್ ಕಸ್ಟಮರ್ಸಿಗೆ ತುಂಬ ಒಳ್ಳೆ ಆಫರ್ ಬಿಟ್ಟಿದ್ದಾರೆ. ಹೊಸ ಆಫರು ನಮ್ಮ ಹತ್ರನೂ ಒಳ್ಳೆ ಆಫರ್ಸ್ ಇದೆ. ಬರೀ 290 ರುಪೀಸಿಗೆ ಕೊಡ್ತಾಯಿದ್ದೀವಿ ಫುಡ್ಡು. ಈ ಫುಡ್ MRP ಬಂದುಬಿಟ್ಟು 370 ರುಪೀಸು, ಆದರೆ ದಿಸ್ ಇಸ್ ದ ಲಾಂಚಿಂಗ್ ಆಫರ್ 290 ರುಪೀಸ್ ಓನ್ಲಿ. ಆ್ಯಂಡ್ ಇನ್ನೊಂದು ನಮ್ಮ ಕಡೆಯಿಂದ, ಇಟ್ ಇಸ್ ನಾಟ್ ಫ್ರಮ್ ದ ಬ್ರ್ಯಾಂಡ್ ಬಟ್ ಫ್ರಮ್ ಆರ್ ಶಾಪ್, ಫಸ್ಟು 50 ಕಸ್ಟಮರ್ಸ್ ಇದನ್ನು ಯಾರು ತೊಗೊತಾರೆ ಅವ್ರಿಗೆ ಫ್ರೀ ಡೆಲಿವರಿ. ಯು ಡೋಂಟ್ ಹ್ಯಾವ್ ಟು ಪೇ 1 ರೂಪಿ ಫಾರ್ ಡೆಲಿವರಿ. ಬರೀ 290 ರುಪೀಸ್ ಕೊಟ್ಟರೆ ನಾವು ಈ ಫುಡ್ನ ನಿಮ್ಮ ಡೋರ್ ಸ್ಟೆಪ್ಪಿಗೆ ತಲುಪಿಸ್ಕೊಡ್ತೀವಿ. ಅದು ಎಲ್ಲಾದರೂ ಇರಲಿ, ಆಲ್ ಓವರ್ ಇಂಡಿಯಾ.